ಲಿಟಲ್ ಬುದ್ಧ ಇಂಟರ್ನ್ಯಾಷನಲ್ ಪ್ರೀಸ್ಕೂಲ್ಗೆ ಸ್ವಾಗತ. ಇಲ್ಲಿ ಕಲಿಕೆಯು ಸೃಜನಶೀಲತೆಯೊಂದಿಗೆ ಸೇರುತ್ತೆ. ಜಪಾನ್ನ ಹಿರೋಶಿಮಾದಿಂದ ಹುಟ್ಕೊಂಡ ನಾವು ಈಗ ಭಾರತದಾದ್ಯಂತ 100ಕ್ಕೂ ಹೆಚ್ಚು ಸ್ಥಳಗಳಲ್ಲಿದ್ದೇವೆ. ಶಿಸ್ತು ಮತ್ತು ನಾವೀನ್ಯತೆಯೊಂದಿಗೆ ವಿಶ್ವದರ್ಜೆಯ ಶಿಕ್ಷಣವನ್ನು ತರುತ್ತಿದ್ದೇವೆ. ಲಿಟಲ್ ಬುದ್ಧದಲ್ಲಿ ನಾವು ಕೇವಲ ಬುದ್ಧಿವಂತ ಮಕ್ಕಳನ್ನು ಮಾತ್ರವಲ್ಲದೆ ಸ್ವತಂತ್ರ, ಆತ್ಮವಿಶ್ವಾಸ ಮತ್ತು ಸ್ವಯಂ ಅರಿವುಳ್ಳ ವ್ಯಕ್ತಿಗಳನ್ನು ರೂಪಿಸುವುದನ್ನು ನಂಬುತ್ತೇವೆ. ನಾವು ಚಿಕ್ಕ ವಯಸ್ಸಿನಿಂದಲೇ ಸ್ವಚ್ಛತೆ, ದಯೆ ಮತ್ತು ಸ್ವಾತಂತ್ರ್ಯದಂತಹ ಜೀವನ ಕೌಶಲ್ಯಗಳ ಮೇಲೆ ಗಮನ ಹರಿಸುತ್ತೇವೆ. ನಮ್ಮ ಮಕ್ಕಳು ಕೇವಲ ಪುಸ್ತಕಗಳಿಂದ ಮಾತ್ರ ಕಲಿಯೋದಿಲ್ಲ. ಅವರು ಬೆಂಕಿಯಿಲ್ಲದೆ ಅಡುಗೆ ಮಾಡುವುದು, ಹೊಲಿಗೆ, ತೋಟಗಾರಿಕೆ ಮತ್ತು ಇನ್ನೂ ಹೆಚ್ಚಿನ 30ಕ್ಕೂ ಹೆಚ್ಚು ವಿಶಿಷ್ಟ ಕೌಶಲ್ಯಗಳನ್ನು ಅನ್ವೇಷಿಸುತ್ತಾರೆ. ಚಿಕ್ಕ ವಯಸ್ಸಿನಿಂದಲೇ ನೈಜ ಜೀವನದ ಆತ್ಮವಿಶ್ವಾಸವನ್ನು ಬೆಳೆಸಿಕೊಳ್ತಾರೆ. ಲಿಟಲ್ ಬುದ್ಧವನ್ನು ವಿಶೇಷವಾಗಿಸುವುದು ನಮ್ಮ ವೇಗದ ಓದುವಿಕೆ ಮತ್ತು 2 ಕೈಗಳನ್ನು ಬಳಸುವ ಕೌಶಲ್ಯಗಳ ಮೇಲಿನ ಗಮನ. ನಾವು ಭಾರತದ ಕೆಲವು ಪ್ರೀಸ್ಕೂಲ್ಗಳಲ್ಲಿ ಒಂದಾಗಿದ್ದೇವೆ. ಇದು ಚಿಕ್ಕ ವಯಸ್ಸಿನಲ್ಲೇ ಇಂತಹ ಕೌಶಲ್ಯಗಳನ್ನು ಕಲಿಸಲು ಪ್ರಾರಂಭಿಸುತ್ತದೆ. ಮಕ್ಕಳು 2 ಕೈಗಳನ್ನು ಬಳಸುವಂತೆ ಪ್ರೋತ್ಸಾಹಿಸುವ ಮೂಲಕ ನಾವು ಅವರ ಸ್ಮರಣ ಶಕ್ತಿ, ಏಕಾಗ್ರತೆ ಮತ್ತು ಒಟ್ಟಾರೆ ಮೆದುಳಿನ ಬೆಳವಣಿಗೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತವೆ. ಇದು ಅವರಿಗೆ ಭವಿಷ್ಯಕ್ಕಾಗಿ ಬಲವಾದ ಆರಂಭವನ್ನು ನೀಡುತ್ತದೆ. ಜಾಗತಿಕ ಗುಣಮಟ್ಟಕ್ಕೆ ಹೋಲಿಸಿದರೆ ಭಾರತೀಯ ಇಂಗ್ಲಿಷ್ ಸಾಮಾನ್ಯವಾಗಿ ಸೀಮಿತವಾಗಿದೆ ಎಂದು ನಿಮಗೆ ತಿಳಿದಿದೆಯೇ? ನಮ್ಮ ಬೀಯಿಂಗ್ ಲೆಕ್ಸೋಫೈಲ್ 300ಕ್ಕೂ ಹೆಚ್ಚು ಸುಧಾರಿತ ಬ್ರಿಟಿಷ್ ಇಂಗ್ಲಿಷ್ ಪದಗಳನ್ನು ಕಲಿಸುತ್ತದೆ. ಇದು ನಿಮ್ಮ ಮಗು ಚಿಕ್ಕ ವಯಸ್ಸಿನಿಂದಲೇ ಆತ್ಮವಿಶ್ವಾಸದಿಂದ ಮಾತನಾಡಲು ಸಹಾಯ ಮಾಡುತ್ತದೆ. ನೀರಸ ಮನೆ ಕೆಲಸಗಳಿಗೆ ವಿದಾಯ ಹೇಳಿ. ನಮ್ಮ ಜಪಾನೀಸ್ ಪ್ರಾಜೆಕ್ಟ್ ಆಧಾರಿತ ಕಲಿಕೆಯು ಶಿಕ್ಷಣವನ್ನು ಮೋಜಿನ, ಸೃಜನಶೀಲ ಮತ್ತು ದೀರ್ಘಕಾಲೀನವಾಗಿಸುತ್ತದೆ. ಹೆಚ್ಚಿನ ಶಾಲೆಗಳು ಏನು ಓದಬೇಕು ಎಂದು ಕಲಿಸುತ್ತವೆ, ಆದರೆ ಹೇಗೆ ಓದಬೇಕು ಎಂದು ಕಲಿಸೋದಿಲ್ಲ. ನಮ್ಮ ಬ್ರೈನ್ ಜಿಮ್ ಮತ್ತು ಉತ್ತಮಗೊಳಿಸುವ ತಂತ್ರಗಳು ಮಕ್ಕಳು ಚುರುಕಾಗಿ ಕಲಿಯಲು ಮತ್ತು ಜ್ಞಾನವನ್ನು ದೀರ್ಘಕಾಲ ನೆನಪಿನಲ್ಲಿಟ್ಟುಕೊಳ್ಳಲು ಸಹಾಯ ಮಾಡುತ್ತವೆ. ಲಿಟಲ್ ಬುದ್ಧದಲ್ಲಿ ನಾವು ಪ್ರಪಂಚದ ಮೊದಲ IQ, EQ, CQ ಮತ್ತು IPS ಆಧಾರಿತ ಪಠ್ಯಕ್ರಮವನ್ನು ನೀಡುತ್ತೇವೆ. ಇದು ಮಕ್ಕಳಿಗೆ ಬುದ್ಧಿವಂತಿಕೆ, ಸೃಜನಶೀಲತೆ, ಭಾವನಾತ್ಮಕ ಶಕ್ತಿ ಮತ್ತು ಸಾಮಾಜಿಕ ಕೌಶಲ್ಯಗಳನ್ನು ಬೆಳೆಸಿಕೊಳ್ಳಲು ಸಹಾಯ ಮಾಡುತ್ತದೆ. ಲಿಟಲ್ ಬುದ್ಧ ಇಂಟರ್ನ್ಯಾಷನಲ್ ಪ್ರೀಸ್ಕೂಲ್ನಲ್ಲಿ ನಿಮ್ಮ ಮಗುವಿಗೆ ಜಾಗತಿಕ ಕಲಿಕೆ, ಸೃಜನಶೀಲತೆ ಮತ್ತು ಶಿಸ್ತಿನ ಉಡುಗೊರೆಯನ್ನು ನೀಡಿ. ಎಂದೇ ನೋಂದಾಯಿಸಿ ಮತ್ತು ಉಜ್ವಲ ಭವಿಷ್ಯವನ್ನು ರೂಪಿಸಿ.